ಹರೇ ಶ್ರೀನಿವಾಸ. ದ್ರೌಪದಿ ಮಾನ ಸಂರಕ್ಷಣೆ. ರಂಗನೋಲಿದ ನಮ್ಮ ಕೃಷ್ಣನೋಲಿದ, ಅಂಗನೆ ದ್ರೌಪದಿಗೆ ವಸ್ತ್ರ ಅಕ್ಷಯವೆಂದನು. ಕರಿಯಪುರದ ನಗರದಲ್ಲಿ ಕೌರವರು ಪಾಂಡವರು ತರೆಯ ಒಟ್ಟಿ ಜೂಜ ಇಟ್ಟಲೆತ್ತವಾಡಲು, ಪರಮ ಪಾಪಿ ಶಕುನಿ ತಾನು ಪಾಶದೋಳು ಪೊಕ್ಕಿರಲು, ಧರ್ಮರಾಯ ದಾರುಣಿ ದ್ರೌಪದಿಯ ಸೋತನು. ಧರ್ಮರಾಯ ದಾರುಣಿ ದ್ರೌಪದಿಯ ಸೋತನು. ಸೋತನೆಂದು ದುರ್ಯೋಧನ ಸಂತೋಷದಿಂದಲ್ಲಿ ತನ್ನ ತೂತರಟ್ಟಿ ಪಾಂಡವರ ಬದುಕು ಧರಿಸಿದ. ಜಾತಿ ಮುತ್ತು ಚಿನ್ನ ಬೆಳ್ಳಿ ಆನೆ ಕುದುರೆಗಳ ಸಹಿತ ಭೀತಿ ಇಲ್ಲದಲೆ ಬಂಡಾರಗಿಟ್ಟನು. ಭೀತಿ ಇಲ್ಲದೆ ಬಂಡಾರಗಿಟ್ಟನು. ಮುತ್ತು ಮುಖದ ದ್ರೌಪದಿಯ ಮುಂದೆ ಮಾಡಿ ತನ್ನೀರೆಂದು ತಿತ್ತಿ ತನ್ನ ಮಾನವರಿಗೆ ತಿಳಿಯ ಹೇಳಿದ. ಮುದ್ದಿರೆ ಮಾನವರು ಬಂದು ದ್ರೌಪದಿಯ ಮುಂದೆ ನಿಂತು ಮುತ್ತಿಯಿಂದ ಎಲ್ಲ ಭಿನ್ನ ಮಾಡಲು, ಮುತ್ತಿಯಿಂದ ಎಲ್ಲ ಭಿನ್ನ ಮಾಡಲು. ಅಮ್ಮ ಕೇಳಿ ಅರಸುಗಳು ಅಚ್ಚು ಬಗಡೆ ಕಡೆಯಾಡಿ, ಅಮ್ಮನಿಂದ ಜೂಜು ನಿಟ್ಟು ಲೆತ್ತವಾಡಲು. ಅಮ್ಮ ಕೇಳಿ ಅರಸುಗಳು ಅಚ್ಚೆ ಬಗಡೆ ಬಂದವಾಡಿ, ಉಮ್ಮಗಳಿಂದ ಜೂಜನಿಟ್ಟು ಲೆತ್ತವಾಡಲು. ಧರ್ಮರಾಯ ಸೋತನೆಂದು ಸತ್ಯವಚನ ಗೌರವಂಗೆ ನಿಮ್ಮ ಇಂಬು ನಿಲುವು ಕೆರಿಯ ಕೊಟ್ಟರೆಂದರು. ನಿಮ್ಮ ಇಂಬು ನಿಲುವು ಕೆರಿಯ ಕೊಟ್ಟರೆಂದರು. ಪಟ್ಟ ಪದವಿ ಅವರಿಗಾಗಿ ಬಡವರಾಗಿ ಎತ್ತೇವೆಂದರೆ ಕೆಟ್ಟ ಪಗಡೆ ಬಂದ ಜೂಜಿನಲ್ಲಿ ಒದಗಿದು. ದುಷ್ಟ ಕೌರವನು ಎನ್ನ ಲಜ್ಜೆ ನಾತಿಗಯ ಕಂಡು ಭ್ರಷ್ಟ ಮಾಡುವನು ಎಂದು ಬಳಲಿ ದ್ರೌಪದಿ. ಭ್ರಷ್ಟ ಮಾಡುವನು ಎಂದು ಬಳಲಿ ದ್ರೌಪದಿ. ಆಗಿ ಬಳಗಿ ಬಿಕ್ಕಿದನ್ನ ಕಣ್ಣ ನೀರು ಸುರಿಯುತ್ತಲಿ, ಪಾಗೆಯ ಕೋಗಿಲೆಯಂತೆ ಕಾಯಲುವುದ. ಆಗ ಕೃಷ್ಣನಂಗ್ರಿಗಳ ಅಂತರಂಗದಲ್ಲಿ ನೆನೆದು ಸಾಗಿ ಸಾಗಿ ಎಚ್ಚೆ ಇಡ್ತ ಸಾಪಕ್ಕೆ ಬಂದಳು. ಸಾಗಿ ಸಾಗಿ ಎಚ್ಚೆ ಇಡ್ತ ಸಾಪಕ್ಕೆ ಬಂದಳು. ಅಡವಿ ತಿರುಗ ಐವರಿಗೆ ಮಡದಿಯಾಗುವುದು ಸಲ್ಲ, ತೊಡೆಯ ಮೇಲೆ ಒಪ್ಪುಂದು ಬಾರೆವೆಂದಳು. ಪೆಡಗು ಮಾತನಾಡಿದಿರು ಭೀಮಸೇನ ಗದೆಯು ನಿನ್ನ ತೊಡೆಯ ಮೇಲೆ ಒಪ್ಪುವುದು ಬೇಡವೆಂದಳು. ತೊಡೆಯ ಮೇಲೆ ಒಪ್ಪುವುದು ಬೇಡವೆಂದಳು. ವೀರ ಕರ್ಣ ಅಶ್ವತ್ಥಾಮ ವಿದುರಶಲ್ಯ ಭಗದತ್ತನು ಕ್ರೂರ ಕೌರವ ದುಶ್ಯಾಸನ ಗುರು ಹಿರಿಯರು, ಚಾರು ದಿಪ್ಪ ಪಡರು ಪರಿವಾರರಾಗಿತರ ನೋಡಿ ದಾರುಣಿಗೆ ಮುಖ ಮಾಡಿ ನಾಚಿ ನಿಂತಳು. ದಾರುಣಿಗೆ ಮುಖ ಮಾಡಿ ನಾಚಿ ನಿಂತಳು. ಚಂದದಿಂದ ದುರ್ಯೋಧನ ಚದುರೆ ದ್ರೌಪದಿಯ ಕೂಡೆ ಮುಂದೆ ನದಿಯದೆ ಮುಗುಳ ನಗೆ ಮಾತನಾಡಿತ. ಚಂದದಿಂದ ದುರ್ಯೋಧನ ಚದುರೆ ದ್ರೌಪದಿಯ ಕೂಡೆ ಮುಂದೆ ನದಿಯದೆ ಮುಗ್ಗ ನಗೆಯ ಮಾತನಾಡಿದ. ಹಿಂದೆ ಸ್ವಯಂವರದಲ್ಲಿ ಐವರಿಗೆ ಆದ ಬಾಲೆ ಇಂದು ಎನ್ನ ಪಟ್ಟಧರಿಸಿ ಒಪ್ಪಿನೆಂದನು. ಇಂದು ಎನ್ನ ಪಟ್ಟಧರಿಸಿ ಒಪ್ಪಿದೆಂದನು. ಮಲ್ಲಿಗೆಯ ಮುಡಿಯ ನಾರಿ ಮುತ್ತು ಮುಖದ ವೈಯಾರಿ ಸಲ್ಲೆ ಕಂಕ ದ್ರೌಪದಿಯ ಬಾರೆ ಎಂದಳು. ಬಿಲ್ಲು ಎಂದಲಾಳ ದಕ್ಷಿಣವೇ ಪಾಂಡರಾದರ ಕಾದಿತ್ತವನೇ, ಹಲ್ಲು ಕೀಳುವರು ಐವರು ಬೇಡವೆಂದಳು. ಹಲ್ಲು ಕೀಳುವರು ಐವರು ಬೇಡವೆಂದಳು. ಅಚ್ಚು ಬಣ್ಣದ ಬೊಂಬೆ ಆನೆಯಂತೆ ದರವೆ ನಂಬೆ, ನಿಚ್ಚ ಮುತ್ತಿನಂತೆ ಬಿಂಬಾದರೆ ಎಂದನು. ಹೆಚ್ಚು ಮಾತನಾಡಿದಿರೋ ಹೋರೆ ಎಣ್ಣೆ ಓಡಿದಿರೋ, ನುಚ್ಚ ಮಾಡುವ ನಂಗರಂಗು ಬೇಡವೆಂದಳು. ನುಚ್ಚ ಮಾಡುವ ರಂಗು ಬೇಡವೆಂದಳು. ಎಷ್ಟು ಬಿಂಗ ಬಡಿವಾರವು ಹೆಣ್ಣು ಬಾಲೆಗೆ ವೆಷ್ಟಿಗಷ್ಟು ಸಿಟ್ಟಿನಿಂದ ದುರ್ಯೋಧನ ಸಾರಿ ಕೋಪಿಸಿ, ಉಟ್ಟ ಸೀರೆ ಉಡಿಯನವಳ ಉಯ್ದೆ ಗೊತ್ತೀತಿರಲೆಂದು ದೃಷ್ಟಿಯಿಂದ ದುಶ್ಯಾಸನಕ್ಕೆ ಸನ್ನೆ ಮಾಡಿದ. ದೃಷ್ಟಿಯಿಂದ ದುಶ್ಯಾಸನಕ್ಕೆ ಸನ್ನೆ ಮಾಡಿದ.
ಮತ್ಸ್ಯ ಕೂರ್ಮ ವಾರಾಹ ಕಾಯೋ ಮುತ್ತು ನಾರಸಿಂಹ ಕಾಯೋ ಹೆಚ್ಚಿನ ವಾಮನನೇ ಕಾಯೋ ಭಾರ್ಗವ ಕಾಯೋ ಅಚ್ಚ ರಾಮ ಕೃಷ್ಣ ಕಾಯೋ ಬುದ್ಧ ಕಲ್ಕಿ ರೂಪ ಕಾಯೋ ಸಚ್ಚಿದಾನಂದನ ಕಾಯೋ ಸ್ವಾಮಿ ಎಂದರು. ಸಚ್ಚಿದಾನಂದನ ಕಾಯೋ ಸ್ವಾಮಿ ಎಂದರು. ಸಜ್ಜನರ ಪ್ರಿಯ ಕಾಯೋ ಸಾಧುಗಳ ರಕ್ಷಣ ಕಾಯೋ ನಿಜರ ವಂದಿತನ ಕಾಯೋ ನರಹರಿ ಕಾಯೋ ಅರ್ಜುನನ ಸಗನೆ ಕಾಯೋ ಅನಂತ ಮೂರುತಿ ಕಾಯೋ ಲಜ್ಜೆ ನಾಸಿಗೆಯೇ ಕಾಯೋ ಸ್ವಾಮಿ ಎಂದಳು. ಲಜ್ಜೆ ನಾಸಿಗೆಯೇ ಕಾಯೋ ಸ್ವಾಮಿ ಎಂದಳು. ದುರ್ಶಾಸನ ಬಂದು ದ್ರೌಪದಿಯ ಮುಂದೆ ನಿಂತು ಕರವ ಬೆಳೆದು ಸೆರಗೆ ಹಿಡಿದು ನಿರಿಯ ಸೆಳೆಯಲು ಮರಳುವಾಗ ತೀರೋ ನಿನ್ನ ರಕ್ತದೊಳು ಮುಡಿಯ ಸುತ್ತಿ ಕರಳು ದಂಡನೆಯನ ಮಾಡಿ ಮುಡಿವೇನೆಂದಳು. ಕರಳು ದಂಡನೆಯನ ಮಾಡಿ ಮುಡಿವೇನೆಂದಳು. ಕಲಹ ಕಂಡ ಹೆಣ್ಣೆ ನಿನ್ನ ಕಾಸಿ ಮಾಡುವೇನೋ ಎಂದು ಕಲ್ಲದಲ್ಲಿ ಕೈಯ ನಿಕ್ಕಿ ನಿರಿಯ ಸೆಳೆಯಲು ನಿಲ್ಲೋ ಪಾಪಿ ನಿನ್ನ ನಾಲಿಗೆ ಹೇಗಿತ್ತು ಎರಡು ವಲ್ಲಿನಲ್ಲಿ ಕೇಸನ್ ಹಕ್ಕಿ ಕೊಂಬೆ ಎಂದಳು. ವಲ್ಲಿನಲ್ಲಿ ಕೇಸೆ ನಕ್ಕಿ ಕೊಂಬೆ ಎಂದಳು. ಬೆನ್ನಿನಲ್ಲಿ ಪೆಟ್ಟು ನಿಕ್ಕಿ ಬಂಡು ಮಾಡುವನೇನೆಂದು ಕಣ್ಣೆಯಲ್ಲಿ ಕೈಗೆ ನಿಕ್ಕಿ ನಿರಿಯ ಸೆಳೆಯಲು ರಣ್ಣೆ ವೀರ ಪೊಪ್ಪಿ ನಿಕ್ಕಿ ಪದಿಸಿದಿಂದ ಚಾರು ತಲಿ ಬನ್ನಗ ಸಯನ ಕೃಷ್ಣ ಕಾಯೋ ಎಂದಳು. ಪನ್ನಗ ಸಯನ ಕೃಷ್ಣ ಕಾಯೋ ಎಂದಳು. ನೋಡಿದರು ದ್ರೌಪದಿಯ ಮಾನ ರಕ್ಷಣೆ ಲೀಲೆಗಳ ಮಾಡಿದರು.